ರಾಕಿಂಗ್ ಸ್ಟಾರ್ ಯಶ್ ಜನ್ಮದಿನದ ಸಂಭ್ರಮ ಹೇಗಿರ್ತದೆ, ಏನು ಜನವರಿ 8ರ ಪ್ಲಾನಿಂಗ್ ಏನು, ಈ ವಿಶೇಷ ದಿನ ರಾಕಿ ಭಾಯ್ ಏನೆಲ್ಲ ಅನೌನ್ಸ್ ಮಾಡಲಿದ್ದಾರೆ, ರಾಕಿಂಗ್ ಸ್ಟಾರ್ ಹೊಸ ಚಿತ್ರವನ್ನೇನಾದರೂ ಅನೌನ್ಸ್ ಮಾಡಲಿದ್ದಾರಾ ಅಥವಾ ರಾಧಿಕಾ ಪಂಡಿತ್ ಕಮ್ ಬ್ಯಾಕ್ ಮಾಡ್ತಿದ್ದಾರಾ, ಈ ಎಲ್ಲ ಕುತೂಹಲದ ಪ್ರಶ್ನೆಗಳು ಮೊನ್ನೆಯಿಂದಲೇ ಇವೆ. ಆದರೆ ಇದಕ್ಕೆ ಇನ್ನೂ ಕೂಡ ಉತ್ತರ ಸಿಗಬೇಕಾಗಿದೆ. ಹೀಗಿರುವಾಗ ಒಂದು ಅಧಿಕೃತ ಮಾಹಿತಿ ಹೊರಬಂದಿದೆ. ಹೌದು, ರಾಕಿಂಗ್ ಸ್ಟಾರ್ ಯಶ್ ಸಿನಿಮಾ ಜರ್ನಿಯಲ್ಲಿ ಹಲವು ಸಿನಿಮಾಗಳಿವೆ, ಅವುಗಳಲ್ಲಿ ಕೆಜಿಎಫ್ ಟಾಪ್ ಅಲ್ಲಿ ಇದೆ. ಇದಾದ್ಮೇಲೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಕೂಡ ವಿಶೇಷವಾಗಿದೆ. ಇದಲ್ಲದೆ ಕಿರಾತಕ ಚಿತ್ರವು ಕೂಡ ಸ್ಪೆಷಲ್ ಆಗಿಯೇ ಇರುತ್ತದೆ. ಆದ್ರೆ ಈ ಎಲ್ಲಾ ಸಿನಿಮಾಗಳನ್ನ ಜನ ನೋಡಿ ಖುಷಿ ಪಟ್ಟಿದ್ದಾರೆ. ತಮ್ಮದೇ ರೀತಿಯಲ್ಲಿ ರಾಕಿ ಭಾಯ್ ಅಭಿಮಾನಿಯಾಗಿದ್ದಾರೆ. ಆ ಅಭಿಮಾನವನ್ನ ಆಗಾಗ ತಮ್ಮದೇ ರೀತಿಯಲ್ಲಿ ವ್ಯಕ್ತಪಡಿಸ್ತಾ ಇರ್ತಾರೆ. ಇನ್ನು ಯಶ್ ಬರ್ತ್ ಡೇಗೆ ರಾಮಾಚಾರಿ ಸಿನಿಮಾ ರಿಲೀಸ್ ಆಗಲಿದೆ. ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ವಿಶೇಷವಾದಂತಹ ಸಿನಿಮಾನೇ. ಇನ್ನು ನಿರ್ದೇಶಕ ಸಂತೋಷ್ ಆನಂದಂ ಚಿತ್ರ ಜೀವನದಲ್ಲಿ ಇದು ವಿಶೇಷ ಚಿತ್ರವೇ ಆಗಿದೆ. ಈ ಮೂಲಕ ಕನ್ನಡಕ್ಕೆ ಮತ್ತೊಬ್ಬ ರಾಮಾಚಾರಿ ಸ್ಪೆಷಲ್ ಆಗಿ ಕಾಣಿಸಿಕೊಂಡ್ರು. ಕನ್ನಡಿಗರ ಹೃದಯದಲ್ಲಿ ರಾಕಿ ಭಾಯ್ ಹೊಸ ಜಾಗವನ್ನೇ ಮಾಡಿಕೊಂಡ್ರು. ಇದೇ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಸಿನಿಮಾ ಈಗ ಮತ್ತೆ ರಿಲೀಸ್ ಆಗ್ತಾ ಇದೆ. 8 ವರ್ಷದ ಹಿಂದೆ ಡಿಸೆಂಬರ್ 25ಕ್ಕೆ ತೆರೆಗೆ ಬಂದಿದ್ದ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಈಗ ಜನವರಿ 8ರಂದು ಮತ್ತೊಮ್ಮೆ ತೆರೆಗೆ ಬರ್ತಾ ಇದೆ. ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಸಿನಿಮಾ ರಿಲೀಸ್ ಪ್ಲಾನ್ ನಡೀತಾ ಇದೆ. ಇನ್ನು ಸದ್ಯಕ್ಕೆ ಬೆಂಗಳೂರಿನ ಸಂತೋಷ ಥಿಯೇಟರ್ ನಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದ್ದು, ಇದಲ್ಲದೆ ಚಿತ್ರ ರಾಜ್ಯಾದ್ಯಂತ ಒಂದೊಂದು ಶೋ ಲೆಕ್ಕದಂತೆ ಎಲ್ಲೆಡೆ ಕೂಡ ತೆರೆ ಕಾಣಲಿದೆಯಂತೆ. ಎಲ್ಲಾ ಸಾಮಾಜಿಕ ಜಾಲತಾಣಗಳಲ್ಲೂ ಲಭ್ಯ ಜೀ ಕನ್ನಡ ನ್ಯೂಸ್.